ಸೋಮವಾರ ಅಮೋಘ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಕೊಲೆ ಪ್ರಕರಣವನ್ನ ಸಿಒಡಿಗೆ ಒಪ್ಪಿಸಿ 12 ದಿನದೊಳಗೆ ವರದಿ ನೀಡುವಂತೆ ಆದೇಶ ಮಾಡಲಾಗಿದೆ ಅಂತ ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸುದ್ದಿಗೋಷ್ಠಿಯಲ್ಲಿ ಪ್ರಕಟಿಸಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡುತ್ತಾ, ವಿದ್ಯಾರ್ಥಿನಿ ನೇಹಾ ಕೊಲೆ ನಡೆದ 1 ಗಂಟೆಯೊಳಗೆ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಿಜೆಪಿ ಅವರು ಇದನ್ನ ರಾಜಕೀಯಕ್ಕೆ ತಿರುಗಿಸುತ್ತಿದ್ದಾರೆ ಎಂದು ಹೇಳಿದ ಪರಮೇಶ್ವರ್, ಕೊಲೆ ನಡೆದ ಘಟನೆಯನ್ನ ರಾಜಕೀಯ ಬಣ್ಣ ನೀಡಲಾಗುತ್ತಿದೆ ಎಂದು ಹೇಳಿದ್ರು. ಬಿಜೆಪಿ ಅವರು ಮುಖ್ಯಮಂತ್ರಿ ಮತ್ತು ನನ್ನ ಹೇಳಿಕೆಯನ್ನ ಲಘುವಾಗಿ ತೆಗೆದುಕೊಂಡಿರುವುದು ನೋಡಿದರೆ ಅವರ ಸಂಸ್ಕೃತಿ ತೋರಿಸುತ್ತದೆ ಅಂತ ಲೇವಡಿ ಮಾಡಿದ್ರು. ಸಿವೋಡಿ ತನಿಖೆಯಿಂದಾಗಿ ನೇಹಾಳ ತಂದೆ ತಾಯಿಗೆ ನ್ಯಾಯ ಸಿಗುತ್ತದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದ್ರು. ಸಿಒಡಿ ಟೀಮ್ ಇವತ್ತೇ ಹುಬ್ಬಳ್ಳಿಗೆ ಹೋಗಿ ಆ ಕೇಸ್ ಅನ್ನ ನಮ್ಮ ರೆಗ್ಯುಲರ್ ಪೊಲೀಸ್ ನವರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವರಿಂದ ಟೇಕನ್ ಓವರ್ ಮಾಡ್ತಾರೆ. ಆದ್ರಿಂದ ನನಗೆ ವಿಶ್ವಾಸ ಇದೆ, ಅದು ಏನೇ ಇರಲಿ ಅವರ ತಂದೆ ತಾಯಿಗಳು ತಂದೆಯವರು ಹೇಳಿದ್ದಾರೆ, ಇನ್ನೂ ಯಾರೋ 4 ಜನ ಇದ್ದಾರೆ ಈ ಕೊಲೆಯ ಹಿಂದೆ ಯಾಕೆ ಅಂತೆಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ. ಅದೇನೇ ವಿಚಾರ ಇದ್ರೂ ಕೂಡ ಅದನ್ನ ತನಿಖೆ ಮಾಡಿ ಸಿಒಡಿಯವರು ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸ್ತಾರೆ. 10-12 ದಿವಸದ ಒಳಗಾಗಿ ಕೊಡಬೇಕು ಅಂತ ನಾವು ನಿಗದಿ ಕೂಡ ಮಾಡಿದ್ದೇವೆ. ತಿಂಗಳಾನುಗಟ್ಟಲೆ ಮಾಡಂಗಿಲ್ಲ, 10-12 ದಿವಸದ ಒಳಗಾಗಿ ಈ ವರದಿಯನ್ನು ಸರ್ಕಾರಕ್ಕೆ ತಲುಪಿಸ್ಬೇಕು, ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಇನ್ವೆಸ್ಟಿಗೇಷನ್ ಮಾಡಿ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದೇವೆ. ಆಗಲೇ ಹೊರಟಿದೆ. ತುಮಕೂರು ನಗರದಲ್ಲಿ ಚುನಾವಣೆ ಕಾವು ರಂಗೇರುತ್ತಿದ್ದು ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಇಕ್ಬಾಲ್ ಅಹಮದ್ ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ನಗರಾದ್ಯಂತ ಬಿಡುವಿಲ್ಲದೆ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದನ್ಮೇಗೌಡರ ಪರ ಇಕ್ಬಾಲ್ ಅಹಮದ್ ಮತಯಾಚನೆಗೆ ಇಳಿದಿದ್ದು, ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ವ್ಯಾಪಾರಿಗಳಿಗೆ ಮನಮುಟ್ಟಿಸುವ ಮುಖಾಂತರ ಮತಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಇಕ್ಬಾಲ್ ಅಹಮದ್ ಮಾತನಾಡಿ, ನಗರದಲ್ಲಿ ಕಾಂಗ್ರೆಸ್ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡುತ್ತಿದ್ದೇವೆ. ಗೋವಿಂದ ರಾಜು ಬಂದಿರುವುದು ನಮಗೆ ಮತ್ತಷ್ಟು ಬಲ ನೀಡಿದೆ. ನನಗೂ ರಫೀಕ್ ಅಹಮದ್ ಅವರಿಗೂ ಇದ್ದ ಅಸಮಾಧಾನ ಮುಗಿದಿದೆ ಅಂತ ತಿಳಿಸಿದ್ರು. ಬೆಳಗ್ಗೆಯಿಂದ ನಾನು ರಫೀಕ್ 6-7 ವಾರ್ಡಲ್ಲಿ ಜೊತೆಲೆ ಸುತ್ತಾಡಿದ್ದೇವೆ, ಎಲ್ಲ ವೇದಿಕೆಗಳು ಜೊತೆಲಿ ಕುಂತಾ ಇದ್ದೇವೆ. ಈಗ ತಾನೇ ನಾನು ಅವ್ರು ಕುಂತ್ಕೊಂಡು ನಗರದಲ್ಲಿ ಯಾವ ರೀತಿ ನಾವು ಲೀಡ್ ತರಬೇಕಂತ ಮಾತಾಡಿದ್ದೇವೆ. ಅದರಲ್ಲಿ ಯಾವುದೇ ಸಂಶಯ ಬೇಡ, ಮುದ್ದನ್ಮಡುಗ ಗೆಲ್ಲಿಸ್ತೇವೆ. ನಮ್ಮ ನಾಯಕರಾದ ಪರಮೇಶ್ವರ್ ಸಾಹೇಬರು, ರಾಜಣ್ಣವರು, ವಾಸಣ್ಣವರು ಇವರೆಲ್ಲ ಏನು ಆದೇಶ ಕೊಡ್ತಾರೆ ಅದರಂತೆ ನಾವೆಲ್ಲ ನಡ್ಕೊಡೋದು. ಯಾವುದೇ ರೀತಿಯ ಸೈಡ್ ಲೈನ್ ಯಾರಿಗೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು ಕಾಂಗ್ರೆಸ್ ಪಕ್ಷ, ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಹೋಗುವಂಥ ಪಕ್ಷ, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಕೊಟ್ಟಿರುವಂಥ ಪಕ್ಷ, ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಕೂಡ ಮೀಸಲಾತಿ ಕೊಟ್ಟು ಎಲ್ಲರಿಗೂ ಸರಿಯಾಗಿ ಒಂದು ಸಮಾನವಾದ ಬಾಳನ್ನು ಕೊಡುವಂಥ ಒಂದು ಸವಲತ್ತನ್ನು ಕಲ್ಪಿಸಿ ಕೊಟ್ಟಿರುವಂಥ ರಾಷ್ಟ್ರೀಯ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ತುಮಕೂರು ನಗರ ಸೇರಿದಂತೆ 4 ಕ್ಷೇತ್ರಗಳನ್ನು ಒಳಗೊಂಡಂತೆ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಗಳವಾರ ಸಂಜೆ ತುಮಕೂರಿನ ಹೊರವಲಯದ ಯಲ್ಲಾಪುರಕ್ಕೆ ಆಗಮಿಸಲಿದ್ದಾರೆ. ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನ್ಮೇಗೌಡರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಸಿದ್ದರಾಮಯ್ಯರವರು ಆಗಮಿಸುತ್ತಿದ್ದಾರೆ ಎಂದು ಜಿಲ್ಲಾ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ಈ ಸಮಾವೇಶಕ್ಕೆ 50,000 ಜನ ಸೇರುವ ನಿರೀಕ್ಷೆ ಇದೆ. ಈ ಸಮಾವೇಶಕ್ಕೆ ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಕೋಟಗೆರೆ, ಮಧುಗಿರಿ ಈ ಕ್ಷೇತ್ರಗಳ ಕಾಂಗ್ರೆಸ್ ಕಾರ್ಯಕರ್ತರು ಆಗಮಿಸುತ್ತಿದ್ದಾರೆ ಎಂದು ಹೇಳಿದ್ರು. ರಾಜ್ಯದಲ್ಲಿ 20 ಸ್ಥಾನಗಳು ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆ ಎಂದರು. ಇನ್ನು ಮಾಜಿ ಶಾಸಕರುಗಳಾದ ಶಫಿ ಅಹಮದ್, ಡಾಕ್ಟರ್ ರಫೀಕ್ ಅಹಮದ್, ಮುಖಂಡರುಗಳಾದ ಇಕ್ಬಾಲ್ ಅಹಮದ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ ಪಾಲ್ಗೊಂಡಿದ್ರು. ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಅವರು, ಪ್ರಿಯಾಂಕ ವಾದ್ರಾ ಅವರು ಬರ್ತಾ ಇದ್ದಾರೆ. ಅದು ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ತುಮಕೂರಿಗೆ ಬರ್ತಾರೆ. ನಮ್ಮ ಅದೃಷ್ಟನಹಳ್ಳಿ ಯಲ್ಲಾಪುರದ ಹತ್ತಿರ, ಯಲ್ಲಾಪುರದಲ್ಲೇ ಅಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಸುಮಾರು 40,000-50,000 ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಮಧುಗಿರಿ, ಕೋರ್ಟಿಗೆರೆ, ತುಮಕೂರು ರೂರಲ್ ಮತ್ತು ತುಮಕೂರು ಸಿಟಿ ಈ 4 ವಿಧಾನಸಭೆಯ ಜನರು ಅಲ್ಲಿ ಸೇರೋರಿದ್ದಾರೆ. ಸ್ವಾಭಾವಿಕವಾಗಿ ಚುನಾವಣಾ ಪ್ರಚಾರ ಆಗುತ್ತೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ ವಿರುದ್ಧ ಶಾಸಕ ಬಂಡೆಪ್ಪ ಕಾಶೆಂಪುರ ವಾಗ್ದಾಳಿ ನಡೆಸಿದ್ದಾರೆ. ತುಮಕೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಅಭ್ಯರಕ್ಕೆ ಕಾಂಗ್ರೆಸ್ ತತ್ತರಿಸಿ ಹೋಗಿದೆ ಅಂತ ಹೇಳಿದ್ರು. 3 ಕೆಜಿ ಅಕ್ಕಿ ನೀಡುವ ಸರ್ಕಾರವಾಗಿದೆ ಕಾಂಗ್ರೆಸ್ಸಿಗೆಂದು ಲೇವಡಿ ಮಾಡಿದ ಕಾಶೆಂಪುರ ಅವರು, ಕಾಂಗ್ರೆಸ್ ಆಡಳಿತವು ಸುಳ್ಳಿನ ಸರದಾರವಾಗಿದೆ ಅಂತ ತಿಳಿಸಿದ್ರು. 5 ಗ್ಯಾರಂಟಿಗಳನ್ನ ತಂದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ವಿಶ್ವಾಸವಿಲ್ಲದಂತಾಗಿದೆ ಅಂತ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳ ಮೈತ್ರಿಯು ರಾಜ್ಯದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತದೆ. ಕುರುಬ ಸಮಾಜದವರು ಬಿಜೆಪಿಯನ್ನ ಬೆಂಬಲಿಸುವಂತೆ ಬಂಡೆಪ್ಪ ಕಾಶೆಂಪುರ ಅವರು ಮನವಿ ಮಾಡಿದ್ರು. ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಅವರು 3 ಲಕ್ಷ ಅಧಿಕ ಮತದಿಂದ ಗೆಲುವು ಸಾಧಿಸಲಿದ್ದಾರೆಂದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ರಾಜ್ಯ ಸರ್ಕಾರ ಯಾಕೆ ಕೊಡಲಿಲ್ಲ? ನಿಮಗೆ 5 ಗ್ಯಾರಂಟಿ ಇದ್ದಾಗ ರೈತರ ಗ್ಯಾರಂಟಿ ಯಾವ್ದಿದೆ ಹೇಳಿ? ರೈತರು ಬೆಳೆ ಬೆಳೆಯಕ್ಕೆ ಯಾವ್ದಾರ ಗ್ಯಾರಂಟಿ ಕೊಟ್ರ? ರೈತರಿಗೆ ಬೇರೆ ಬೇರೆ ಆರ್ಥಿಕತೆ ಹೆಚ್ಚು ಮಾಡಕ್ಕೆ ಯಾವ್ದಾರ ಗ್ಯಾರಂಟಿ ಕೊಟ್ರ? ನಿಮ್ ಅಡ್ವರ್ಟೈಸ್ಮೆಂಟ್ ನಲ್ಲಿ ಕೊಟ್ಟಿದ್ದೀರಿ ಮೋದಿ ಸರ್ಕಾರ ರೈತರು ದುಗುಣಿ ಮಾಡ್ಬೇಕಾಗಿತ್ತು ಅಂತ, ನೀವೇನ್ರಿ ಮಾಡ್ತಾ ಇದ್ದೀರಾ? 2006 ನಾನೇ ಕೃಷಿ ಸಚಿವನಿದ್ದೆ. ಇಡೀ ರಾಜ್ಯಕ್ಕೆ ಒಂದು ಕೃಷಿ ನೀತಿ ಕೊಟ್ಟಿದ್ದು ಅದು ಡಾಕ್ಟರ್ ಸ್ವಾಮಿನಾಥ್ ಅವರು ಇವತ್ತಿಲ್ಲ. ಅವ್ರಿಗೆ 3 ಸಲ ನಾವು ವಿಧಾನಸೌಧ ಕರ್ಕೊಂಡು ಅವ್ರದ್ದು ಯಾವ ಯೋಜನೆ ಇದೆ ಅದು ನಾವು ಆಳ್ಬೇಕು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಎಂಎಲ್ಸಿ ಎಂಆರ್ ಹುಲಿನಾಯ್ಕರ್, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಆರ್ಸಿ ಆಂಜಿನಪ್ಪ, ಬಿಜೆಪಿ ಮತ್ತು ಜೆಡಿಎಸ್ನ ಮಾಜಿ ಪಾಲಿಕೆ ಸದಸ್ಯರುಗಳು, ಬಿಜೆಪಿ ಮುಖಂಡ ವೈಎಚ್ ಹುಚ್ಚಯ್ಯ, ಬಿಕೆ ಮಂಜುನಾಥ್ ಮತ್ತಿತರರು ಮುಖಂಡರು ಪಾಲ್ಗೊಂಡಿದ್ದರು. ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ತುಮಕೂರಿನ ಬಾರ್ಲೈನ್ ರಸ್ತೆಯಲ್ಲಿರುವ ಚಿಲುಮೆ ಪೊಲೀಸ್ ಸಮುದಾಯ ಭವನದಲ್ಲಿ ಗೃಹೋಪಯೋಗಿ ಪೀಠೋಪಕರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿದೆ. ಬೆಳಗಾವಿಯ ಸುಪ್ರಸಿದ್ಧ ನ್ಯೂ ಲೈಫ್ ಸ್ಟೈಲ್ ಫರ್ನಿಚರ್ಸ್ ವತಿಯಿಂದ ಬಿಗ್ಗೆಸ್ಟ್ ಫರ್ನಿಚರ್ಸ್ ಎಕ್ಸಿಬಿಷನ್ ಸೇಲ್ ತುಮಕೂರಿನಲ್ಲಿ ಆರಂಭಿಸಲಾಗಿದೆ. 70% ರಿಯಾಯಿತಿಯೊಂದಿಗೆ April 19 ಮೇ 5 ಈ ಮೇಳ ನಡೆಯಲಿದ್ದು, ನಿಮ್ಮ ಮನೆಗೆ ಬೇಕಾದ ಎಲ್ಲ ಫರ್ನಿಚರ್ಗಳು ಒಂದೇ ಸೂರಿನಡಿ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಹಾಗೂ ಈ ಮೇಳದಲ್ಲಿ ಕಾಂಬೋ ಆಫರ್ ಕೂಡ ಲಭ್ಯವಿದ್ದು, ಈ ಮೇಳದ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಆಯೋಜಕರು ತಿಳಿಸಿದ್ದಾರೆ. ಅಪ್ ಟು 70% ಡಿಸ್ಕೌಂಟ್ ನಡೀತಿದ್ರಿ ಇಲ್ಲಿ. ಪ್ಲಸ್ ನಮ್ಮ ಕಡೆ ಕಂಬೋ ಆಫರ್ನೂ ಐತೆ ರೀ. ವಾರ್ಡ್ರೋಬ್ಸ್, ಕಾಟ್, ಮ್ಯಾಟ್ರೆಸ್, ಪಿಲ್ಲೋ, ಪ್ಲಸ್ 5 ಪೀಸ್ ಬೆಡ್ರೂಮ್ ಸೆಟ್ ಐತೆ ರೀ. 22,500 ರೂಪಾಯಿ ಬೆಸ್ಟ್ ಆಫರ್ ನಡೀತೈತೆ ರೀ. ಅಪ್ ಟು 70% ಡಿಸ್ಕೌಂಟ್ ಐತೆ ರೀ. ನಮ್ದು 19 April to 5 May ಲಾಸ್ಟ್ ಡೇಟ್ ಇದೆ. 5 May ಲಾಸ್ಟ್ ಡೇಟ್ ಇದೆ ರೀ. ಸೊ ಬನ್ನಿ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ಫರ್ನಿಚರ್ಸ್ಗಳು ಒಂದೇ ಸೂರಿನಲ್ಲಿ. ಸ್ಟೋರೇಜ್ ಹಾಗೂ ಸ್ಲೈಡ್ ಬಾಕ್ಸ್ ಟು ಡೋರ್, ವಾರ್ಡ್ರೂಬ್ ಲೈಟಿಂಗ್, ವಾರ್ಡ್ರೂಬ್ ಟಿವಿ ಯೂನಿಟ್, ಡ್ರೆಸ್ಸಿಂಗ್ ಟೇಬಲ್, ಸೋಫಾ ಸೆಟ್, ಸೆಂಟ್ರಲ್ ಟೇಬಲ್, ಕಾರ್ನರ್ ಸೋಫಾ ಸೆಟ್. ಸ್ಪೆಷಲ್ ಕಾಂಬೋ ಆಫರ್ ನಲ್ಲಿ ಕಾರ್ಟ್ ವಿತ್ ಸ್ಟೋರೇಜ್, ಸ್ಲೈಡ್ ಬಾಕ್ಸ್ ಹಾಗೂ 2 ಪಿಲ್ಲೋಗಳು ನಿಮಗೆ ಸಿಗಲಿದೆ. ಎಲ್ಲಿಂದ ಬಂದಿರೋದು? ನಾನು ಬೆಂಗಳೂರಿಂದ, ಅವರು ಕೇರಳಿಂದ. ಕೇರಳಿಂದ ಬಂದಿದ್ದೀರಾ? ಓಕೆ, ಏನು ಪರ್ಚೇಸ್ ಮಾಡಬೇಕು ಅಂತ ಬಂದಿದ್ದೀರಾ? ನಮಗೆ ಸ್ಟಡಿ ಟೇಬಲ್ ಬೇಕಿತ್ತು. ಹಾಂ, ಅದಕ್ಕೆ ಬಂದಿತ್ತು. ಓಕೆ, ಇಷ್ಟ ಆಯ್ತಾ ನೋಡಿದ್ರ ಇಲ್ಲ? ಹಾಂ. ಓಕೆ, ನಿಮ್ಮ ಮಿನಿಮಮ್ ಬಜೆಟ್ ಏನಿದೆ, ಯಾವ ಬಜೆಟಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ? ಸದ್ಯಕ್ಕೆ 5K ಮಿನಿಮಮ್. ಹಾಂ, ಬಟ್ ನೋಡ್ತೀನಿ ಎಷ್ಟಾಗುತ್ತೆ. ಓಕೆ, ಇಲ್ಲಿ ಸ್ಟಡಿ ಟೇಬಲ್ ತಗೋಬೇಕು ಅಂತ ಬಂದಿದ್ದೀರಾ ಅಂತ ಹೇಳಿದ್ರಿ, ಸೋಫಾ ಎಲ್ಲ ಇದೆ, ಇವಾಗ ಸೋಫಾ ಮೇಲೆ ಕೂತಿದ್ದೀರಾ, ಯಾವ ರೀತಿ ಫೀಲ್ ಅನ್ನಿಸ್ತಾ ಇದೆ? ಚೆನ್ನಾಗಿ ಅನ್ನಿಸ್ತಾ ಇದೆ. ರೆಕಾರ್ಡಿಂಗ್ ಬೆಡ್ರೂಮ್ ಸೆಟ್ ಖರೀದಿಯೊಂದಿಗೆ ಮ್ಯಾಟ್ರೆಸ್ 2 ಪಿಲ್ಲೋಗಳು ಉಚಿತ. ಮನೆ ಅಂದವಾಗಿ ಕಾಣಿಸಬೇಕೆಂದ್ರೆ ಕಾಲಕಾಲಕ್ಕೆ ಒಳಾಂಗಣ ವಿನ್ಯಾಸ ನವೀಕರಿಸುವುದು ಅಗತ್ಯ. ಆದ್ರೆ ಬಹುತೇಕರಿಗೆ ಒಳಾಂಗಣ ವಿನ್ಯಾಸದ ನವೀಕರಣಕ್ಕೆ ಅಥವಾ ಹಳೆಯ ವಸ್ತುಗಳನ್ನ ಬದಲಾಯಿಸಿ ಹೊಸ ವಿನ್ಯಾಸದ ಸಾಮಗ್ರಿಗಳನ್ನ ತರಲು ಬಜೆಟ್ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಇದೇ ಕಾರಣಕ್ಕೆ ಇಂಟೀರಿಯರ್ ಹೊಸ ಲುಕ್ ನೀಡುವ ಕಾರ್ಯಕ್ಕೆ ಕೈ ಹಾಕಲು ಮಧ್ಯಮ ವರ್ಗದ ಜನರು ಹಿಂಜರಿಯುತ್ತಾರೆ. ಆದ್ರೆ ನಿಮಗೆ ಗೊತ್ತಾ, ಕಡಿಮೆ ವೆಚ್ಚದಲ್ಲಿ ಕೂಡ ಮನೆಗೆ ಹೊಸ ಲುಕ್ ನೀಡಲು ಸಾಧ್ಯವಿದೆ. ನೀವು ವಿಭಿನ್ನವಾಗಿ ಯೋಚಿಸಬಲ್ಲಿರಾದ್ರೆ ಕಡಿಮೆ ವೆಚ್ಚದಲ್ಲಿ ಮನೆಯ ಅಂದ ಹೆಚ್ಚಿಸಲು ಸಾಧ್ಯವಿದೆ. ನ್ಯೂ ಲೈಫ್ ಸ್ಟೈಲ್ ಫರ್ನಿಚರ್ಸ್, ತುಮಕೂರು.
ರಾಮನಗರ ಜಿಲ್ಲೆಯ ಹರೋಳಿ ತಾಲೂಕಿನ ಕೊಟ್ಟಗಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ಥಳೀಯ ಜನತೆಗೆ ಆಶ್ರಯ ಯೋಜನೆಯಡಿ ನಿವೇಶನ ವಿತರಿಸಲು ಉದ್ದೇಶಿಸಲಾಗಿದ್ದು ಅದಕ್ಕೆ ಕೊಟ್ಟಗಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಅಡ್ಡಗಾಲು ಹಾಕುತ್ತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಮಾಜಿ ಅಧ್ಯಕ್ಷೆ ಪುಟ್ಟಮಣಿ ಪುಟ್ಟಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2002ರಲ್ಲಿ ಚಿಕ್ಕಬಳ್ಳಾಪುರ ಬಳಿಯ ಸಿಂಧ್ಯಾ ನಗರದಲ್ಲಿ ಆಶ್ರಯ ಯೋಜನೆಗೆ ಸರ್ಕಾರ ಖರೀದಿಸಿದ್ದು, ಅದಾದ ನಂತರ 2021ರಲ್ಲಿ ನಾನು ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಸಿಂಧ್ಯಾ ನಗರದಲ್ಲಿ ಆಶ್ರಯ ಯೋಜನೆಯಡಿ ನಿವೇಶನ ಹಂಚಿಕೆ ಮಾಡಲು ಗ್ರಾಮ ಪಂಚಾಯಿತಿ ವತಿಯಿಂದ ಅನುಮೋದನೆ ನೀಡಲಾಗಿದೆ. ಚುನಾವಣೆ ಸಮಯದಲ್ಲಿ ಈ ವಿಷಯವನ್ನ ರಾಜಕೀಯ ಗುರಾಣಿಯನ್ನಾಗಿಸಿಕೊಂಡು ಸಂಸದ ಶಾಸಕರ ಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ನಡೆಸುತ್ತಿದ್ದಾರೆ. ಬಡವರಿಗೆ ನಿವೇಶನ ನೀಡಲು ಉದ್ದೇಶಿಸಿರುವುದು ತಪ್ಪೇ. ಸಂಸದ ಶಾಸಕರು ಈ ವಿಚಾರದಲ್ಲಿ ಮುತುವರ್ಜಿ ವಹಿಸಿ ಕೆಲಸ ಮಾಡುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ಅವರು ಜನರಿಗೆ ಬೇರೆ ರೀತಿಯ ಸಂದೇಶ ನೀಡುತ್ತಿದ್ದಾರೆ. ಇದೇ ರೀತಿ ಮುಂದುವರೆದರೆ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲಾಗುವುದು ಅಂತ ಎಚ್ಚರಿಕೆ ನೀಡಿದ್ದಾರೆ. ಅದೇ ಮುಂದುವರೆದು ನಮ್ಮ ಶಾಸಕರು ಕೂಡ ಶಾಸಕರಾದ ಮೇಲೆ ಪ್ರತಿ ಹಳ್ಳಿನಲ್ಲೂ ಪ್ರತಿ ನಮ್ಮ ತಾಲೂಕು ಉದ್ದಕ್ಕೂ ಪ್ರತಿ ಹಳ್ಳಿನಲ್ಲೂ ಒಂದು ಬಡವರಿಗೆ ಸೀಟ್ ಕೊಡ್ಬೇಕಂತ ಅವ್ರ ಏನು ಮನದಾಸೆ ಇದೆಯೋ ಅದ್ರ ಪ್ರಯುಕ್ತ ಎಲ್ಲಿ ಪ್ರತಿ ಹಳ್ಳಿನಲ್ಲೂ ಜಾಗಗಳನ್ನ ಫೈಂಡ್ ಔಟ್ ಮಾಡಬೇಕಾದ್ರೆ ಇಲ್ಲಿ ನಮ್ಮ ಆಲ್ರೆಡಿ ಇರೋದ್ರಿಂದ ಇದು ಬೇಗ ಬೇಗ ಒಂದು ಜನಗಳಿಗೆ ನಿವೇಶನ ಹಂಚಬೇಕು ಅಂತೇಳಿ ಅವ್ರ ಆದೇಶ ಮಾಡಿಸಿ ಇವಾಗ ಮತ್ತು ದಾಸರು ಅವ್ರಿಗೆ ಆದೇಶ ಹೊರಡಿಸಿ 2021 ಎಂಟನೇ ತಿಂಗಳಲ್ಲೇ ಆದೇಶ ಹೊರಡಿಸಿದ್ದಾರೆ. ಈಗೇನು ಜಗದೀಶ್ ಅವರು ಮಾನ್ಯ ಪಟ್ಟಗಾಳು ಪಂಚಾಯಿತಿ ಅಧ್ಯಕ್ಷರಂತ ಮಾನ್ಯ ಜಗದೀಶ್ ಅವರು ಮತ್ತು ಅವ್ರ ಜೊತೆ ಸೇರಿ ಈಗಿನ ಇತ್ತೀಚೆಗೆ JDS ಅಲ್ಲಿದ್ದರು ಮತ್ತು ಮೊನ್ನೆ 3 ತಿಂಗಳು ಡ್ಯೂರೇಷನ್ಗೋಸ್ಕರ ಅಧಿಕಾರ ದಾಹಕ್ಕೋಸ್ಕರ ಏನು ಪಟ್ಟಾಳು ನಮ್ಮ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡಿದ್ರು ಮಾನ್ಯ ಗ್ರೇಟ್ ವಕೀಲಾಗಿರುವಂಥ ದೇವರಾಜ್ ಯಾದವ್ ಅವರು ಅವರೆಲ್ಲ ಸೇರಿ ಈಗ ಏನು ಆರೋಪ ಮಾಡ್ತಿದ್ದಾರೋ ಅದು ಅವರಿದ್ದಾಗಲೇ ನಮ್ಮ ಪುಟ್ಟಮ್ಮನಿಯವರು ಅಧ್ಯಕ್ಷ ಇದ್ದಾಗಲೇ ಅವ್ರ ಸದಸ್ಯರು ಸದಸ್ಯತ್ವ ಅವ್ರ ಮುಂದೆ ಕೂತ್ಕೊಂಡು ಅನುಮೋದನೆಗೆ ಸಹಿ ಹಾಕಿದ್ದಾರೆ. ಆದರೆ ಈಗ ಎಲೆಕ್ಷನ್ ವಿಚಾರವಾಗಿ ಮತ್ತು ಹತಾಶಗೊಂಡು ಕಡೂರು ತಾಲೂಕಿನ ಹೇಮಗಿರಿ ಗೇಟ್ ಬಳಿ ಕಾರು ಅಪಘಾತಕ್ಕೆ ಈಡಾಗಿ ಅದೃಷ್ಟವಶಾತ್ ಮಾಜಿ ಸಚಿವ JC ಮಾಧುಸ್ವಾಮಿ ಪಾರಾಗಿದ್ದಾರೆ. ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಪ್ರಚಾರ ಮಾಡಲು ಬೀರೂರಿಗೆ ತೆರಳುತ್ತಿದ್ದ ವೇಳೆ ಬೆಂಗಳೂರು ಹೊನ್ನಾವರ ರಾಷ್ಟೀಯ ಹೆದ್ದಾರಿಯಲ್ಲಿ ಒನ್ವೇನಲ್ಲಿ ಬರುತ್ತಿದ್ದ ಗೂಡ್ಸ್ ವಾಹನ ತಪ್ಪಿಸಲು ಹೋಗಿ ಮಾಜಿ ಸಚಿವರ ಕಾರು ಮತ್ತೊಂದು ಕಾರಿಗೆ ಹೊಡೆದಿದ್ದು ಅದೃಷ್ಟವಶಾತ್ ಮಾಧುಸ್ವಾಮಿ ಹಾಗೂ ಅವರ ಕಾರು ಚಾಲಕ ಇಬ್ಬರು ಪಾರಾಗಿದ್ದಾರೆ. ಇನ್ನು ಬೀರೂರು ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡ ಹಾಗೂ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪ ಸೇರಿ ಹಲವು ನಾಯಕರು ಪಾಲ್ಗೊಳ್ಳಲಿದ್ದು ಬಳಿಕ ಮಾಧುಸ್ವಾಮಿ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಕೊಲೆಯನ್ನು ಖಂಡಿಸಿ ಬಿಜೆಪಿ ಹಾಗೂ JDSನಿಂದ ಕೋಲಾರ ನಗರದ ಬಸ್ ನಿಲ್ದಾಣ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ನಗರದ ಬಸ್ ನಿಲ್ದಾಣ ವೃತ್ತದಲ್ಲಿ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಪ್ರತಿಭಟನೆಯಲ್ಲಿ ರಾಜಕೀಯ ಮುಖಂಡರು ಕಾರ್ಯಕರ್ತರು ಭಾಗಿಯಾಗಿದ್ದರು. ಪ್ರತಿಭಟನೆಗೆ ಪೊಲೀಸ್ ಜೊತೆ ವಿಶೇಷವಾಗಿ ಶಸ್ತ್ರ ಸಹಿತ RPF ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಆಯೋಜಿಸಲಾಗಿತ್ತು. ಪ್ರಧಾನಿ ಮೋದಿ ವಿರುದ್ಧ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಾಗ್ದಾಳಿ ನಡೆಸಿದ್ದು, ಈ ದೇಶಕ್ಕೆ ಹಿಡಿದಿರುವ ಶನಿ ಅಂದ್ರೆ ಅದು ಮೋದಿ, ಜೂನ್ 4ರಂದು ಆ ಶನಿ ಬಿಟ್ಟು ಹೋಗಲಿ ಅಂತ ನಿರೀಕ್ಷಿಸುತ್ತಿದ್ದೇನೆ ಅಂತ ತಿಳಿಸಿದ್ರು. ಎಲ್ಲ ಜಾತಿ ಜನಾಂಗದವರಿಗೆ ಆತ್ಮಸ್ಥೈರ್ಯ ತುಂಬಿದ್ದವರು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಕೂತಿದ್ದ ಸೀಟಲ್ಲಿ ಬಂದು ಕೂತು ಬಿಟ್ಟೆ, ಎಂಥವರ ಜಾಗಕ್ಕೆ ಎಂಥವನು ಬಂದು ಕೂತಿದ್ದಾನೆ. ಸಂತೆಯಲ್ಲಿ ಹಾವಾಡಿಗ ಸುಳ್ಳು ಹೇಳೋದು ಕೇಳಿದ್ದೇವೆ, ಪ್ರಧಾನಿ ಸುಳ್ಳು ಹೇಳೋದು ಈ ಪ್ರಪಂಚದಲ್ಲಿಯೇ ಕೇಳಿರಲಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನ ಬರುತ್ತೆ, ಕೋಲಾರದಲ್ಲಿ ಗೌತಮ್ ಗೆದ್ದೇ ಗೆಲ್ಲುತ್ತಾನೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ನಿಮ್ಮದು ಒಬ್ಬರೊಬ್ಬರದು ಕೂಡ ಚರಿತ್ರೆ ಇಷ್ಟಿಷ್ಟು ಬರೀಬಹುದು. ಈ ಕೋಳಿ ಹುಂಜಾನ ಕಂಕಳಲ್ಲಿ ಇಟ್ಕೊಂಡು ಬೆಳಗ್ಗೆ ಹೆಂಗಾಗುತ್ತೆ ಅಂತ ನೋಡಿದ ಮುದುಕಿಯರನ್ನೆಲ್ಲ ನೋಡಿದ್ದೀವಿ. ಹುಂಜಾ ಕೂಗಿದ್ರು ಕೂಗದೆ ಹೋದ್ರು ಬೆಳಗ್ಗೆ ಹಾಗೆ ಆಗುತ್ತೆ. ಗೌತಮ್ ಗೆದ್ದೆ ಗೆಲ್ತಾನೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ.
ಮೋದಿ ಸಾಹೇಬ್ರೇ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ 4ನೇ ತಾರೀಕು ಕಾಯ್ತಾ ಇದ್ದೀವಿ ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕೇಳ್ತಾರೆ. ನೀನು ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ, ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತು ಬಿಟ್ಟಿಲ್ಲಪ್ಪ ನೀನು. ಎಲ್ಲಪ್ಪ ಇಂದಿರಾ ಗಾಂಧಿ? ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗಸರು ಜೋರಿಗೆ ಅಮ್ಮ ಓ ಎಮ್ಮ ಬಲ್ಲ ಇಂದಿರಾ ಗಾಂಧಿ ಬಿಂದಿ ಅಂತ. ಎಲ್ಲ ಜಾತಿ ಜನಾಂಗದವ್ರಿಗೆ, ಬಡವ್ರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ಲು. ಇರಕ್ಕೊಂದು ಮನೆ, ಹೊಟ್ಟೆ ತುಂಬ ಊಟ, ಮಕ್ಕಳಿಗೆ ಓದು, ಅವ್ರಿಗೆ ಉದ್ಯೋಗ. ಒಂದು ಕುಟುಂಬ ಬೆಳೆದ್ರೆ ಇಡೀ ಒಕ್ಕಲಿಗ ಸಮಾಜ ಬೆಳೆದಂತೆ ಅಂತ ಬಿಂಬಿಸಿದ್ದಾರೆ. ಒಕ್ಕಲಿಗ ಜನಾಂಗದ ನಾಯಕರು ಸಿಎಂ ಆಗುವ ಅವಕಾಶ ಕಾಂಗ್ರೆಸ್ನಲ್ಲಿ ಮಾತ್ರ ಇದೆ ಅಂತ ಎಚ್ ಡಿ ದೇವೇಗೌಡರ ಕುಟುಂಬದ ವಿರುದ್ಧ ಕೋಲಾರದಲ್ಲಿ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ಕೋಲಾರದಲ್ಲಿ ಹಮ್ಮಿಕೊಂಡಿದ್ದ ಒಕ್ಕಲಿಗ ಜನಾಂಗದ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಅವರು, ಒಕ್ಕಲಿಗ ಸಮಾಜದ ಯಾರೊಬ್ಬರನ್ನ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ ಬೆಳೆಸಿಲ್ಲ, ಇನ್ನು ಜೆಡಿಎಸ್ನಿಂದ ಯಾರೊಬ್ಬರೂ ಸಿಎಂ ಆಗಲ್ಲ. ಒಕ್ಕಲಿಗ ಜನಾಂಗದ ನಾಯಕರು ಸಿಎಂ ಆಗುವ ಅವಕಾಶ ಕಾಂಗ್ರೆಸ್ನಲ್ಲಿ ಮಾತ್ರ ಇದೆ. ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದರೂ ಬಿಜೆಪಿ ಜೆಡಿಎಸ್ ನಾಯಕರು ಮೋದಿ ಸಾಹೇಬರ ಬಳಿ ತುತ್ತೂರಿ ಊದುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಾವು ರಂಗೇರಿದೆ. ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಅದೇನಂತೀರಾ? ಈ ಸ್ಟೋರಿಯಲ್ಲಿದೆ ನೋಡಿ. ತುಮಕೂರು ಲೋಕಸಭೆ ಚುನಾವಣೆ ರಣರಂಗವಾಗಿದ್ದೇ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ. ಈ ಕ್ಷೇತ್ರದ ಮಾಜಿ ಸಚಿವ ಹಾಗೂ ಪ್ರಭಾವಿ ಬಿಜೆಪಿ ನಾಯಕ ಮಾಧುಸ್ವಾಮಿ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣಗೆ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಕೊನೆಗೂ ಬಹಿರಂಗ ಪ್ರಚಾರಕ್ಕೆ ಇಳಿಯದೇ ಇರೋದು. ಇದುವರೆಗೂ ಸೋಮಣ್ಣನನ್ನ ಗೆಲ್ಲಿಸಿ ಅಂತ ತುಟಿಕ್ ಪಿಟಿಕ್ ಅನ್ನದ ಮಾಧುಸ್ವಾಮಿ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಸುರೇಶ್ ಬಾಬು ಪರಮಾಪ್ತರೇ ದೂರ ಉಳಿದಿದ್ದಾರೆ. ಈ ಶಾಕ್ನಲ್ಲಿದ್ದ ವಿ ಸೋಮಣ್ಣಗೆ ಈಗ ಮತ್ತೊಂದು ಶಾಕ್ ಎದುರಾಗುತ್ತಿದೆ. ಹೌದು, ಚಿಕ್ಕನಾಯಕನಹಳ್ಳಿಯಲ್ಲಿ ಕುರುಬ ಸಮುದಾಯ ಪ್ರಬಲವಾಗಿದೆ. ವಿಧಾನಸಭೆಯಲ್ಲಿ ಸುರೇಶ್ ಬಾಬು ಗೆಲುವಿಗೆ ಈ ಸಮುದಾಯವೇ ಕಾರಣವಾಗಿದೆ. ಆದರೆ ಈ ಸಮುದಾಯ ಈಗ ಲೋಕಸಭೆಯಲ್ಲಿ ಸಿದ್ದರಾಮಯ್ಯರವರನ್ನ ಕೈ ಹಿಡಿಯಲಿದೆ ಎನ್ನುವ ಚರ್ಚೆ ಬಿಸಿಯಾಗಿದೆ. ಈ ಚರ್ಚೆಗೆ ಪುಷ್ಟಿ ನೀಡುವಂತೆ ರಾಜ್ಯ ಕುರುಬ ಸಂಘದ ಮಾಜಿ ನಿರ್ದೇಶಕ ಹಾಗೂ ಕಾಂಗ್ರೆಸ್ನ ಪ್ರಭಾವಿ ನಾಯಕ ವೈ ಸಿ ಸಿದ್ದರಾಮಯ್ಯ ಸ್ಫೋಟಕ ಬಾಂಬ್ ಸಿಡಿಸಿದ್ದಾರೆ.
ಈ ಬಾರಿ ಚಿಕ್ಕನಾಯಕನಹಳ್ಳಿಯಲ್ಲಿ ಕುರುಬ ಹಾಗೂ ಹೈಂದ ಮತಗಳು ಕಾಂಗ್ರೆಸ್ ಕಡೆ ಬರುತ್ತವೆ. ಸುರೇಶ್ ಬಾಬು ಹೋದ ಕಡೆಯಲ್ಲೆಲ್ಲ ನಮ್ಮ ಸಮುದಾಯದವರು ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಅಂತಾರೆ. ಎಂಎಲ್ಎ ಚುನಾವಣೆಯಲ್ಲಿ ನಿಮ್ಮನ್ನ ಕೈ ಹಿಡಿದಿದ್ದೇವೆ, ಈಗ ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಎನ್ನುತ್ತಿದ್ದಾರೆ. ಮಾಜಿ ಸಚಿವ ಮಾಧುಸ್ವಾಮಿ ಅವರ ಮುನಿಸು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅಂತ ವೈಸಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ನಾನು ನಮ್ಮ ಸಮುದಾಯದವ್ರಿಗಿಂತ ಬೇರೆ ಸಮುದಾಯದವ್ರು ಮಾತಾಡಿಸಿ ಅವರ ಒಡನಾಡಿ ಇರುತ್ತಲ್ಲ ಅವ್ರನ್ನೆಲ್ಲ ಮಾತಾಡ್ತಾಗ ಈ ಸಲ ನಿಮ್ಮ ಸಮುದಾಯದವರೆಲ್ಲ ನಾವು ಸಿದ್ದರಾಮಯ್ಯನ ಪರ ಇದ್ದೀವಿ ಅಂತೇಳಿ ಮಾತಾಡ್ತಾ ಇದ್ದಾರೆ. ಖಂಡಿತ ಆಗುತ್ತೆ ಸರ್. ಅವ್ರು ಒಬ್ಬರಿಗೆ ಈಗ ನಮ್ಮ ಕ್ಷೇತ್ರದಾದ್ಯಂತ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸುಮಾರು 70,000 ಉಪ್ಪಾರ ಭಗೀರಥ ಸಮಾಜದ ಮತಗಳಿದ್ದಾವೆ. ಈಗ ಎಲ್ಲರೂ ನಾವು ಹೋದ ಕಡೆಗೆಲ್ಲ ಹೇಳ್ತಾವ್ರೆ, ಸೋಮಣ್ಣರು ನಮ್ಮ ಎಲ್ಲಂಥದ್ದು ಒಬ್ಬ ಇಡೀ ರಾಜ್ಯದಲ್ಲಿ ಒಬ್ಬ ಹಿಂದುಳದಲ್ಲಿ ನಮ್ಮ ಉಪ್ಪಾರ ಸಮಾಜದಲ್ಲಿ ಒಬ್ಬರೇ ಯಾವುದೇ ಪಕ್ಷದಲ್ಲಿ ಪ್ರತಿನಿಧಿಸಿದಂಥರು ಪುಟ್ಟರಂಗ ಶೆಟ್ಟರು ಅಂಥವ್ರ ಮೇಲೆ ಇವರು ಹೋಗಿ ಸೋಮಣ್ಣ ಸೋಲ್ಸಕ್ಕೆ ಹೋಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಉಪ್ಪಾರ ಸಮುದಾಯದಲ್ಲಿ ಪ್ರತಿಯೊಬ್ಬರು ತೀರ್ಮಾನ ಮಾಡಿದ್ದಾರೆ ಸರ್. ಪುಟ್ಟರಂಗ ಶೆಟ್ಟರ ಮೇಲೆ ಹೋಗಿದ್ರಲ್ಲ, ಇವ್ರನ್ನೇನಾದ್ರು ಮಾಡಿ ನಾವು ಸೋಲಿಸಬೇಕು ಅಂತೇಳಿ ತೀರ್ಮಾನ ಅವ್ರ ಸಮುದಾಯದಲ್ಲೂ ಕೂಡ ಮಾಡಿದ್ದಾರೆ ಸರ್. ನಾವೀಗಾಗಲೇ ಭೇಟಿ ಮಾಡಿದ್ವಿ ಸರ್, ನಮ್ಮ ಹಂತದಲ್ಲಿ ನಾವು ಭೇಟಿ ಮಾಡಿದ್ವಿ, ಜೊತೆಗೆ ನಮ್ಮ ನಾಯಕರಾದಂಥ ರಾಜೇಂದ್ರನವರು ಸಹ ಭೇಟಿ ಮಾಡಿದ್ವಿ. ಒಟ್ಟಾರೆ ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕಲ್ಲೇಶ್ ಅವರನ್ನ ಮುದ್ದನ್ಮೇಗೌಡ ಭೇಟಿಯಾಗಿ ಕಲ್ಲೇಶ್ ಅವರಿಗೆ ತನ್ನ ಪರವಾಗಿ ಕೆಲಸ ಮಾಡುವಂತೆ ಹೇಳಿರುವುದು ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದೆ. ನ್ಯೂಸ್ ಡೆಸ್ಕ್ ಬ್ಯೂರೋ ಗಜೇಂದ್ರ, ಅಮೋಕ್ ಟಿವಿ, ತುಮಕೂರು. ಚಾಮರಾಜನಗರದ ಸೋಮವಾರಪೇಟೆ ಬಳಿ ಇರುವ ಗಾರ್ಡನ್ ಟೆನಿಸ್ ಕ್ಲಬ್ನಲ್ಲಿ ಎಐಸಿಸಿ ರಾಜ್ಯ ಉಸ್ತುವಾರಿಗಳಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಲೋಕಸಭಾ ಚುನಾವಣೆ ಸಂಬಂಧ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪದ ಸುರಿಮಳೆ ಮಾಡಿದ್ದಲ್ಲದೆ ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಮತದಾರರು ಮತ ಚಲಾಯಿಸುವವರು ಎಂದು ಹೇಳಿ ರಾಜ್ಯದ ಪರವಾಗಿ ಲೋಕಸಭೆಯಲ್ಲಿ ಧ್ವನಿ ಎತ್ತಲು ಕಾಂಗ್ರೆಸ್ ಸಂಸದರನ್ನ ಆಯ್ಕೆ ಮಾಡಿ ಕಳುಹಿಸಬೇಕಾಗಿದೆ ಎಂದು ಹೇಳಿದ್ರು. ಚಂಬು ಜಾಹೀರಾತು ಕದನ ಬಗ್ಗೆ ವಿವರವಾಗಿ ಹೇಳಿಕೆ ನೀಡಿದ ಐಎಸಿಸಿ ರಾಜ್ಯ ಉಸ್ತುವಾರಿಗಳಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೇಂದ್ರ ರಾಜ್ಯಕ್ಕೆ ನೀಡುತ್ತಿರುವ ಚೊಂಬಿನ ಮರ್ಮವನ್ನ ವಿವರಿಸಿದ್ರು. One is the Congress guarantee model, where we deliver, we make every Kannadiga a part of this government. We are nobody but servants of the people. Every Kannadiga is part of this government. The other model is Modi government's Kali Chommu model. That's the other model. When Karnataka goes and asks for 18,400 crore of drought relief, a substantial amount of which will come to Chamarajanagar, Mysore also, Modi ji says he will not give the money, take Chambu. When Karnataka says 58,000 crore rupees is our right to get from 15th Finance Commission report, Modi ji says take Chambu. When Karnataka asks, as we have asked today through your newspapers, we give 100 rupees to Government of India, Modi ji only returns 13 rupees back to us. Those 100 rupees are rights of every Kannadiga. Why this injustice? Modi ji says take Chombu. When Karnataka asks where is the 6,000 crore for Bhadra Dam that Union Budget promised, Modi ji says take Chombu. When Karnataka asks where is the money for peripheral road of Bangalore that was announced and 20,000 crore rupees Government of India is supposed to give us, Modi ji says take Chombu. When Karnataka asks where are the 15 lakh rupees Modi ji that are to come in everybody's account, he says take Chombu. When young people ask where are the 2 crore jobs every year, he says take Chombu. When Raita Bandhu asks what happened to the doubling of farm income by 2022, he says take Chombu. So the return gift to Modi ji is Kali Chombu. ಆ ಒಂದು ಹೇಳಿಕೆಗೆ ಇಡೀ ಕ್ಷೇತ್ರದ ದಲಿತರು ಆತನಿಗೆ ವಿರೋಧವಾದ್ರ? ಅಂತಹ ಹೇಳಿಕೆ ಕೊಟ್ಟವರು ಯಾರು? ಯಾವ ನಾಯಕನಿಗೆ ದಲಿತ ಸಮುದಾಯದವರು ವಿರೋಧವಾದ್ರು ಅನ್ನೋದು ನೀವೇ ನೋಡಿ. ಕೊಳ್ಳೇಗಾಲದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ದಲಿತ ಮುಖಂಡರು ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ಎನ್ ಮಹೇಶ್ ವಿರುದ್ಧ ಕೆಂಡಾಮಂಡಲರಾಗಿದ್ದು ಎನ್ ಮಹೇಶ್ ರವರು ಆ ಒಂದು ಹೇಳಿಕೆಯಿಂದ ಅವರ ಮನಸ್ಥಿತಿ ಏನಂತ ತಿಳಿಯುತ್ತದೆ?
ಸ್ವಾಭಿಮಾನವನ್ನ ಬಿಜೆಪಿಯಲ್ಲಿ ಅಡವಿಟ್ಟು ಆಟ ಆಡುತ್ತಿದ್ದಾರೆ. ಇವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಒಕ್ಕೊರಲಿನಿಂದ ಆಗ್ರಹಿಸಿ ದಲಿತ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ನಾಯಕರೊಬ್ಬರು ಮಾತನಾಡಿದ್ದಾರೆ. ಇವರನ್ನ ದಲಿತ ವಿರೋಧಿ ಎಂದರೆ ತಪ್ಪಾಗಲಾರದು ಎಂದು ಹೇಳಿದ್ದಾರೆ. ದಲಿತ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಎನ್ ಮಹೇಶ್ ರವರನ್ನ ಗಡಿಪಾರು ಮಾಡುವಂತೆ ಮುಖಂಡರು ಆಗ್ರಹಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ಅಂದ್ರೆ ಸ್ಥಳ ಅಂತ ಹೇಳ್ತಾರಲ್ಲ, ಹೋದ ಬಾರಿ ಅವ್ರ ಇದೇ ಕೊಳ್ಳೇಗಾಲ ವಲರು ಅತಿ ಹೆಚ್ಚು ಹೆಚ್ಚು ಬಹುಮತವಾದ ಗೆಲ್ಸಿದ್ರು. ಆವಾಗ ಈ ಮಾತು ಹೇಳ್ಕೊಡ್ತಾರೆ. ಇದೇ ಅವ್ರ ಜೊತೆ ನಾನು ಇದ್ದೆ, ಬಿ ಎಸ್ ಪಿ ಎಲ್ ಮೈಸ್ ಇದ್ದಾಗ ಅವ್ರ ಜೊತೆ ಇದ್ದೆ. ಮತ್ತೆ ಬಿ ಜೆ ಪಿ ಸೇರ್ಪಡ ಆಗ್ಮಾನ ಸೇರ್ಪಡ ಬೇಡ ಕಣ ಅಂತ ಕೇಳಿದೆ. ಅವ್ರನ್ನ ಅವ್ರು ಹೇಳಿದ್ರು ಯಡಿಯೂರಪ್ಪನ ಮಗಳು ಈ ಲಿಂಗಾಯತ ನಾಯಿಗಳು ಓಟ್ ಹಾಕ್ಬಿಡ್ತಾರೆ, ಬೇರೆ ಸಮುದಾಯದವರು ಎಲ್ಲ ಸಮುದಾಯದವ್ರು ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿದ್ರು. ಇವತ್ತು ಆ ಮಾತು ಹೇಳಿದ್ರು. ಇದೇ ಯಾರು ಒಳ್ಳೆ ಉನ್ನತ ಜಾತಿಯವರು ಮಾತಾಡ್ತಾರಲ್ಲ, ಈ ದಲಿತ ಹೊಲಗೇರಿ ಅಂತ, ಅವರ ಕೊಲೆಗಳ ಯಾರಿಗೂ ಕೊಟ್ಟಿಲ್ಲ. ಅವ್ರು ಸ್ಟ್ರೈಕ್ ಕೊಡೋದು, ಕಂಪ್ಲೇಂಟ್ ಕೊಡೋದು, ಕೇಸ್ ಆಗಿದೆ ಪರ ಅದೇನಾಗಿದೆ ಎಲ್ಲ ಇದಾಗಿದೆ. ಆದರೆ ಇವ್ರು ಮಾಡಿದಂಥ ಮಾತಾಡೋದು ಭಾಳ ತಪ್ಪು. ಆಮೇಲೆ ಇವರು ಯಾವಾಗ ಬೇಕಾದ್ರೂ ಯಾವ ಥರ ಚೇಂಜ್ ಆಗ್ತಾರೆ ಅಂತ ಇಡೀ ಇವಾಗಲೇ ಗೊತ್ತಾಗಿದೆ. ಅದು ಹೆಚ್ಚು ಹೆಚ್ಚಾಗಿ ಭೀಮ್ನವ್ರು ಒಲೆ ಇರೋದಿಲ್ಲ. ಈ ಮಾತು ಬೇರೆ ಜನಾಂಗದ ಪದ ಬಳಸಿದ್ರೆ ನಾವೇನಂತ ಮಾತಾಡ್ತೀವಿ? ಇಡೀ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ಕೊಳ್ಳೆಗಾಲದವರು ಈ ರಾಜ್ಯ ಜನರ ದೇಶ ಜನ ಸಮಸ್ಯೆ ಮಾಡ್ತೀವಿ. ಇದ್ರ ಪರವಾಗಿ ನಮ್ಗೆ ಸಮಯ ಕೇಳಬೇಕು. ಒಂದು ಅವನು ಎಲ್ಲೂ ಎಸ್ ಸಿಗಳು ಇರೋ ಕಡೆ ಅದು ಒಲರು ಅಂತ ಹೇಳಿದಾಗ ಅದಕ್ಕೆ ಒಂದು ಶಿಕ್ಷೆ ಆಗಬೇಕು. ಫಸ್ಟ್ ಅದನ್ನು ನಮ್ಮ ಭೀಮ್ನವ್ರಿಗೆ ಇಡೀ ಜನಾಂಗ ಮತ್ತು ಕೊಳ್ಳೆಗಾಲ ಮೀಸಲು ಕ್ಷೇತ್ರಲ್ಲ, ಇಡೀ ಚಾಮರಾಜನಗರ ಜಿಲ್ಲೆ ಕ್ಷೇತ್ರ ಜನ ಸಂಸಲ್ಲ ಎಲ್ಲೂ ಸೇರಿಸಲ್ಲ ಇಡೀ ರಾಜ್ಯಾದ್ಯಂತ. ಯಾಕಂದ್ರೆ ಅವ್ರ ಮಾತು ಬಾಯಿಗೆ ಬಾಯಿ ಬರೋದು ನಾವು ನಂಬೋದು ಬರ್ಕತ್ತೀರ ಬರ್ಕಡಕ್ಕಾಗಲ್ಲ. ನಮಗೂ ಬಾಯಿ ಪದ ಚೆನ್ನಾಗಿ ಬರ್ತವ. ಎಣ್ಣು ಮಾಯಿಸಿದಂಥ ದ್ರೋಹಿ ಇನ್ಯಾರೂ ಇಲ್ಲ. ಯಾಕಂದ್ರೆ ಅವನು ಅವರು ಇವ್ರನ್ನ ತಾಯಿನಾಡಿ ಬಿದ್ದು ನಾಡಿ ಬಿತ್ತಂದ್ರೆ ಅವನು ಎಲ್ಲರಿಗಿಟ್ಟು ಎಲ್ಲ ಬಿಚ್ಚಿ ಬಂದಿರೋನು ಅವನು. ಅದರಿಂದ ಅವನಿದ್ರೆ ಮನವಿಯಿಂದ ಒಳ್ಳೆಗಾಲಕ್ಕೂ ನಾವು ಕಾಲು ಹಾಕ್ಸಲ್ಲ. ಯಾವುದೇ ಶಿಕ್ಷೆ ಆದರೂ ಅಷ್ಟೇ ಸರ್, ನಮಗೆ ಯಾವುದಕ್ಕಾದ್ರೂ ಸರಿ ನಾವು ಅವ್ನಿಗೆ ಸೇರಿಸಲ್ಲ. ಅವ್ನು ಕೊಳ್ಳೆಗಾಲು ಇಟ್ಕೊಡು. ಯಾಕಂದ್ರೆ ಗೆದ್ದಿದ್ದು ಕೊಳ್ಳೆಗಾಲ ಮೀಸಲು ಕ್ಷೇತ್ರದಲ್ಲಿ ಅವ್ನು ಯಾವ ಅಧಿಕಾರಿ ಆಗಿದ್ದ ಬಾಂಧವ್ರು ಯಾರು ಬಿ ಫಾರ್ಮ್ ಕೊಡಬೇಕಾಗಿದ್ರು ಬಿಲ್ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿ ಪಡೆದಿದ್ದರು ಸರ್ ಡಿ ಎಸ್ ಪಿ ಅಧ್ಯಕ್ಷರಾಗಿ. ಇವ್ರು ಅನೇಕ ಜನರ ಹತ್ರ ಲಂಚ ಪಡೆದು ಟಿಕೆಟು ಈಗ ಯಾರು ಬೇಡ ಈಗ ನಮ್ಮ ಟಿಕೆಟಿಂದ ನಾಲ್ಕು ಬೇಡ ಅಂತ ಡಮ್ಮಿ ಕೊಡಿ ಅಂತ ಕೊಟ್ಟು ಅಂತ ಕೇಳಿದ್ರು. ಚಿಕ್ಕನಾಯಕನಹಳ್ಳಿಯ ಎಳನಾಡು ಹುಳಿಯಾರು ರಸ್ತೆಯಲ್ಲಿ ಬೈಕ್ ಮತ್ತು ಕೆಎಸ್ಆರ್ಟಿಸಿ ಬಸ್ ನಡುವೆ ಅಪಘಾತ ಸಂಭವಿಸಿದ್ದು ಘಟನೆಯಲ್ಲಿ ಬೈಕ್ ಸವಾರ ಕಾಲು ಕಳೆದುಕೊಂಡಿದ್ದಾನೆ. ತಿಪಟೂರು ಘಟಕದ ಮಾರ್ಗದಿಂದ KA06F1191 ಸರ್ಕಾರಿ ಬಸ್ ಎದುರಿಗೆ ಬಂದ ಬೈಕ್ ನಡುವೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಹುಳಿಯಾರು ಹೋಬಳಿಯ ಸಿಂಗಾಪುರ ನಿವಾಸಿಗಳಾದ ಕೆಂಪರಾಜು, ಕಿರಣ್ ಬಾಬು ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡ್ತಾ ಇದ್ರು ಅಂತ ಮೇಲ್ನೋಟಕ್ಕೆ ತಿಳಿಸಿದ್ದಾರೆ. ಗಾಯಾಳುಗಳಿಗೆ ಹುಳಿಯಾರು ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕೆಎಸ್ಆರ್ಟಿಸಿ ಬಸ್ಸು ಲಾರಿ ಓವರ್ಟೇಕ್ ಮಾಡಲು ಹೋಗಿ ಬೈಕಿಗೆ ಡಿಕ್ಕಿ ಹೊಡೆದಿದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೈಲಹೊಂಗಲ ನಗರದಲ್ಲಿ ರಾಜ್ಯ ಬಿಜೆಪಿ ಮಾಧ್ಯಮ ಸಮಿತಿಯ ಸದಸ್ಯ ಎಫ್ಎಸ್ ಸಿದ್ದನಗೌಡ ಸುದ್ದಿಗೋಷ್ಠಿಯನ್ನು ನಡೆಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನ ಬಿಹಾರ್ ಮಾಡಲಿಕ್ಕೆ ಹೊಂಟಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕಾಂಗ್ರೆಸ್ ಯುವಂತರ ಬೇಜವಾಬ್ದಾರಿ ಹೇಳಿಕೆಯನ್ನ ಹೇಳ್ತಾ ಇದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಕಟ್ಟಿರತಕ್ಕದ್ದು ಇವತ್ತು ಎಲ್ಲರಿಗೂ ಎದ್ದು ಕಾಣ್ತಾ ಇದೆ. ಕರ್ನಾಟಕವನ್ನ ಬಿಹಾರ್ ಮಾಡಲಿಕ್ಕೆ ಹೊರಟಿದ್ದಾರೆ, ಕರ್ನಾಟಕದ ಗುಂಡ ರಾಜ್ಯವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕಾಂಗ್ರೆಸ್ ಒಂಥರ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಒಂದು ಕಡೆ ನೀಡ್ತಾ ಇದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನಿನ ಸುವ್ಯವಸ್ಥೆ ಕೆಟ್ಟಿರ್ತಕ್ಕಂಥದ್ದು ಇವತ್ತು ಎಲ್ಲರೂ ಕೂಡ ಎದ್ದು ಕಾಣ್ತಾ ಇದೆ. ಮತ್ತು ಜನಸಾಮಾನ್ಯರ ಪಾಡು ಹೇಗೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದಕ್ಕೆ ಉದಾಹರಣೆಗಳು ಅನ್ನುವಂತೆ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಬೆಳಗಾವಿ ವಿಧಾನಸೌಧದೊಳಗಡೆ ವಿಧಾನಸಭೆ ನಡೆಯುವಂತಹ ಸಂದರ್ಭದಲ್ಲಿಯೇ ಕೂಗಳತೆಯ ಅಂತರದಲ್ಲಿರ್ತಕ್ಕಂಥ ವಂಟಮೂರಿ ಗ್ರಾಮದೊಳಗಡೆ ಮಹಿಳೆಯ ವಿವಿಸ್ತ್ರ ಅಂದರೆ ಬೆತ್ತಲ ಸೇವೆಯನ್ನು ಮಾಡಿರ್ತಕ್ಕಂಥ ಪ್ರಕರಣ ತಡೆ ಹಿಡಲಿಕ್ಕೆ ಆಗಲಿಲ್ಲ. ಇದಾದ ನಂತರ ಕೇವಲ ಕೆಲವು ಜನ ಹೇಳ್ತಾರೆ ಭಾರತೀಯ ಜನತಾ ಪಾರ್ಟಿಯ ಬ್ಲೇಮ್ ಮಾಡೋದಕ್ಕೆ
ಅಲ್ಪಸಂಖ್ಯಾತರ ವಿರೋಧಿ ಮಾಡೋದಕ್ಕೆ ಅಂತಕ್ಕಂಥ ಕಾರಣಗಳನ್ನು ತೆಗೆದುಕೊಂಡು ಬರ್ತಾರೆ. ಅದು ಯಾವುದೂ ಕೂಡ ಅಲ್ಲ. ಅಲ್ಲಿ ಮಾಡಿರ್ತಕ್ಕಂಥದ್ದು ಒಬ್ಬ ದಲಿತವಾಗಿರತಕ್ಕಂಥ ಹಿಂದುಳಿದ ಎಸ್ ಟಿ ಮಹಿಳೆಯ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನು ನಾವು ನೋಡ್ತೀವಿ. ಅದರ ಜೊತೆಗೆ ಇವತ್ತು ಕಾನೂನುಗಳನ್ನ ರಚನೆ ಮಾಡತಕ್ಕಂತಹ ಒಂದು ದೇಗುಲ ಅಂತಂದ್ರೆ ವಿಧಾನಸೌಧ. ಆ ವಿಧಾನಸೌಧದಲ್ಲಿ ನಾಸಿರ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆದ ನಂತರ ಅವರ ಹಿಂಬಾಲಕರು ದೇಶ ವಿರೋಧಿ ಘೋಷಣೆಗಳನ್ನ ಕೂಗುವುದು. ಇವರಿಗಿನ ಪ್ರಮುಖ ಸುದ್ದಿಗಳು, ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.